ಎಂದು ನನ್ನ ಮನದಲ್ಲೇಕೋ ಭ್ರಾಂತಿ, ಮನಸ್ಸಿನಲ್ಲಿ ಅಶಾಂತಿ. ಎಡಚಕ್ಷುವಿನ ಭೃಕಂಪನ, ವಾಮಭಾವಿನ ಭುಜಸ್ಮರಣ, ಗಂಡದೆ ಗುಂಡಿಗೆ ಗೋರ್ದಂಡ ಪರಾಕ್ರಮಿಯ ಗುಂಡಿಗೆಯಲೆಂದು ಭಯದ ಭೀಕರ ಆಂದೋಲನ. ಚಿತ್ತ ಭಕ್ತಿಯ ಮೇಲೆ ಅಪಶಕುನದ ನರ್ತನ. ಇದಾವ ಅಶುಭಕ್ಕೆ ಆಹ್ವಾನ. ಚತುರ್ದಶ ಭುವನ ಬ್ರಹ್ಮಾಂಡವನ್ನೇ ಅಂಕೆಯಲ್ಲಿಟ್ಟುಕೊಂಡಿರುವ ಈ ದಿರಿಗರ್ಭ ಸಂಜಾತನಿಗೆ ಶಂಕೆ. ಯಕ್ಷ ಗಂಧರ್ವ ದೇವದಾನವರಲ್ಲಿ ನನಗೆ ಸರಿಸಮರಿಲ್ಲ. ಬ್ರಹ್ಮಾಂಡದಲ್ಲಿ ನನಗೆದುರಾಡುವ ಧೈರ್ಯವಿಲ್ಲ. ಇಷ್ಟಿದ್ದರೂ ನನ್ನ ಮನದಲ್ಲೇಕೋ ಕಳವಳ ಕಳವಳ. ಮಹಾಪ್ರಭು, ಏನದು? ಒಂದು ಹಂದಿಯು ದಿಗ್ವಿಜಯಕ್ಕಾಗಿ ಹೊರಟಿದ್ದ ನಿಮ್ಮ ತಮ್ಮನನ್ನು ಒಂದು ಹಂದಿಯು ಕೊಂದು ಹಾಕಿತು. ಸಹೋದರ, ಕಿಚ್ಚಿಟ್ಟೆಯ ಕಂದ, ನಿನಗಿಂತಹ ದುರ್ಮರಣವಾದ ಗೀತೆ. ನಿನ್ನನ್ನು ಕಳೆದುಕೊಂಡು ನಾನು ಹೇಗಪ್ಪ ಬದುಕಿರಲಿ, ಹೇಗಪ್ಪ ಬದುಕಿರಲಿ? ಸಮಾಧಾನ ತಂದಿಕೋ ಅಮ್ಮ, ಸಮಾಧಾನ ತಂದು. ಅಮ್ಮ, ನೀನಾರು ಕಶ್ಯಪ ಋಷಿಯ ಧರ್ಮಪತ್ನಿ, ಧರ್ಮಶಾಸ್ತ್ರಗಳನ್ನು ಅರಿತು, ಲೋಕ ವಿಚಾರಗಳನ್ನು ತಿಳಿದು, ಅಜ್ಞಾನಿಯಂತೆ ನೀನು ಕಣ್ಣೀರು ಹಾಕುವುದೇ ತಾಯಿ. ಹುಟ್ಟಿದವರು ಸಾಯಲೇಬೇಕೆಂಬ ವಿಧಿ ನಿಯಮ ನಿನಗೆ ತಿಳಿಯದೆ ತಾಯಿ. ಸಾವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ನನ್ನ ತಮ್ಮ ಸಾಮಾನ್ಯನಲ್ಲ. ಅವನನ್ನು ಎದುರಿಸುವ ಧೀರರು ಈ ಚತುರ್ದಶ ಭುವನದಲ್ಲೇ ಯಾರೂ ಇಲ್ಲದೆಂಬುದನ್ನೇ ಅರಿತೆ ಆ ಹರಿ ಕೇವಲ ಹಂದಿಯ ರೂಪದಲ್ಲಿ ಬರಬೇಕಾಗಿ. ಅಂತ ಮಹಾವೀರನ ತಾಯಿಯಾದ ನೀನು ಈ ರೀತಿ ದಿಕ್ಕೆಟ್ಟವಳಂತೆ ಹೇಳುವುದೇ? ನನ್ನನ್ನು ನೋಡು ಸಹೋದರ ಸ್ವರ್ಗಾರೋಹಣದಿಂದ ಅದೆಷ್ಟು ಆನಂದವಾಗಿರುವನು. ಆನಂದ, ಪರಮಾನಂದ, ಮಹದಾನಂದ, ಸಹೋದರ ಸ್ವರ್ಗಾರೋಹಣ, ಆನಂದ ಆನಂದ ಆನಂದ. ಆನಂದ, ಮಹದಾನಂದ, ಪರಮಾನಂದ, ಸಹೋದರ ಸ್ವರ್ಗಾರೋಹಣ, ಆನಂದ. ಸಹೋದರ ಹಿರಣ್ಯಾಕ್ಷ, ಆದಾವ ವಿಷಗಳಿಗೆಯಲ್ಲಿ ನನಗಾಗಿ ನಿನ್ನ ಪ್ರಾಣವನ್ನೇ ಬಲಿಕೊಟ್ಟಿರುತ್ತೇನೆ ಎಂದಿದ್ದೆಯೋ, ವಿಶ್ವದ ಅದಾವ ಮಹಾಶಕ್ತಿ ಎದುರಾದರೂ ಒಟ್ಟರಿಗಿಸುತ್ತೇನೆ ಎಂದು ದೈತ್ಯ ತೋಳಿಯನ್ನಾಡಿದ ನಿನ್ನಂತ ವೀರನನ್ನು ಕೇವಲ ಒಂದು ಹಂದಿಕೊಂದು ಹಾಕಿತು ಎಂದರೆ ಏ ಹರಿ, ಏಡಿ ಹರಿಯೇ ಬಿಡುವಲ್ಲ, ಏಡಿ ಹರಿಯೇ ಬಿಡುವಲ್ಲ, ಬಾಯಗಾರನೆ ಮೋಸಗಾರನೆ, ಬಾಯಗಾರನೆ ಮೋಸಗಾರನೆ, ಜನುಕನ ಹದಮನ ದುರುಳನ ಬಡವ, ಏಡಿ ಹರಿಯೇ ಬಿಡುವಲ್ಲ.
ಭುವನ ಸಿಂಹವ ಕೆಳಗೆ ಉಳಿಯುವ ವಂಶತಿಯೇ ಹಂದಿಯ ರೂಪದಿ ನನ್ನ ತಮ್ಮನ ಕೊಂದೆಯ ಪಾತಕಿಯೇ ಈ ಭುವನ ಸಿಂಹವ ಕೆಳಗೆ ಉಳಿಯುವ ವಂಶತಿಯೇ ಗಂಡಸ ಮಕ್ಕಳ ರಂಗಕ್ಕೆ ಎದುರಾಗು ನೀ ಯುದ್ಧಕ್ಕೆ ಗಂಡಸ ಮಕ್ಕಳ ರಂಗಕ್ಕೆ ಎದುರಾಗು ನೀ ಯುದ್ಧಕ್ಕೆ ಮಗವ ಮುರಿಯುವೆ ಉದರ ಬಗೆಯುವೆ ಕರುಣ ಮಾದಯ ಮಾಡಿಕೊಳ್ಳುವೆ ಮಗವ ಮುರಿಯುವೆ ಉದರ ಬಗೆಯುವೆ ಕರುಣ ಮಾದಯ ಮಾಡಿಕೊಳ್ಳುವೆ ಬೇಡಿ ಹರಿಯೇ ಬಿಡುವನು ನಾನಿಲ್ಲ ಬಿಡುವನು ನಾನಿಲ್ಲ ಬಿಡುವನು ನಾನಿಲ್ಲ ಹಂದಿಯ ರೂಪದಿ ನನ್ನ ತಮ್ಮನ ಕೊಂದೆಯ ಪಾತಕಿಯೇ ಈ ಭುವನ ಸಿಂಹವ ಕೆಳಗೆ ಉಳಿಯುವ ವಂಶತಿಯೇ ಹಂದಿಯ ರೂಪದಿ ನನ್ನ ತಮ್ಮನ ಕೊಂದೆಯ ಪಾತಕಿಯೇ ಈ ಭುವನ ಸಿಂಹವ ಕೆಳಗೆ ಉಳಿಯುವ ವಂಶತಿಯೇ ಗಂಡಸ ಮಕ್ಕಳ ರಂಗಕ್ಕೆ ಎದುರಾಗು ನೀ ಯುದ್ಧಕ್ಕೆ ಗಂಡಸ ಮಕ್ಕಳ ರಂಗಕ್ಕೆ ಎದುರಾಗು ನೀ ಯುದ್ಧಕ್ಕೆ ಮಗವ ಮುರಿಯುವೆ ಉದರ ಬಗೆಯುವೆ ಕರುಣ ಮಾದಯ ಮಾಡಿಕೊಳ್ಳುವೆ ಮಗವ ಮುರಿಯುವೆ ಉದರ ಬಗೆಯುವೆ ಕರುಣ ಮಾದಯ ಮಾಡಿಕೊಳ್ಳುವೆ ಬೇಡಿ ಹರಿಯೇ ಬೆಳುವನು ನಾನಿಲ್ಲ ಬೆಳುವನು ನಾನಿಲ್ಲ ಬೆಳುವನು ನಾನಿಲ್ಲ ಬೇಡಿ ಸ್ವಾಮಿ, ನಿಮ್ಮ ಕಾಲನ್ನು ಹಿಡಿದು ಬೇಡಿಕೊಳ್ಳುತ್ತೇನೆ. ನನ್ನನ್ನು ತಡೆಯಬೇಡ ಕಯಾದು, ನನ್ನನ್ನು ತಡೆಯಬೇಡ. ನನ್ನ ವೇದನೆ ನನಗೆ ಗೊತ್ತಿಲ್ಲ, ನನ್ನ ಎತ್ತ ತಾಯಿ ವೇದನೆ ನನಗೆ ಗೊತ್ತಿಲ್ಲ. ಆ ನನ್ನ ಕುಲವೈರಿಯಾದ ಅರಿಯನ್ನು ಕೊಂದಲ್ಲದೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಸ್ವಾಮಿ, ಈಗ ತಾನೇ ಹಿರಣ್ಯಾಕ್ಷನ ಸಾವಿನಿಂದ ಅತ್ತಿಯವರು ಹತ್ತು ಸೊರಗುತ್ತಿದ್ದಾರೆ. ಅವರ ದುಃಖವನ್ನು ಮತ್ತಷ್ಟು ಹೆಚ್ಚಿಸಬೇಡಿ. ಆ ಶ್ರೀಹರಿಯು ಸಾಮಾನ್ಯನಲ್ಲ. ಆತನ್ನು ಎದುರಿಸಿ ಉಳಿದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅವರನ್ನು ಎದುರಿಸಿ ಉಳಿದವರು, ನಮ್ಮನ್ನು ಕೆಣಕಿ ಬೆದಕಿದವರು ಯಾರೂ ಇಲ್ಲ. ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ. ಏನೇ ಜ್ವಾಲೆಯಲ್ಲ ದೇಹವನ್ನೆಲ್ಲ ವ್ಯಾಪಿಸಿರುವಾಗ ನೀನಲ್ಲ, ನನ್ನ ತಾತ ಬ್ರಹ್ಮನೇ ಬಂದರು ಕೇಳುವವನಲ್ಲ. ಸ್ವಾಮಿ, ನೀವೇನೇ ಹೇಳಿದ್ರದಕ್ಕೆ ನಾನು ಒಪ್ಪುವುದಿಲ್ಲ. ಮುಂದೆ ಏನಾದರೂ ನಿಮಗೆ ಅನಾಹುತ ಸಂಭವಿಸಿದರೆ ನನ್ನ ಗತಿ ಏನು? ನಾಳೆ ನನ್ನ ಕಂದ ಏಡಿ ಎಣ್ಣೆ, ನಾನಾರು ಚತುರ್ಮುಖ ಬ್ರಹ್ಮನ ಮೊಮ್ಮಗ. ಓಂಕಾರ ಮಾತ್ರದಲ್ಲಿ ಲೋಕಲೋಕಗಳನ್ನೇ ತಲ್ಲಣಿಸಿಕೊಳ್ಳಬಲ್ಲ ಈರಣ್ಯ ಕಸುಪನೆ ಹೆಂಡತಿಯಾಗಿ ಈ ರೀತಿ ಕಣ್ಣೀರು ಹಾಕಲು ನಾಚಿಕೆ ಆಗುವುದಿಲ್ಲ. ಏನೇ ಹೇಳಿದ್ರದಕ್ಕೆ ನಾನು ನನ್ನನ್ನು ಸ್ವಾಮಿ. ಹಿರಣ್ಯ, ಗುರುಗಳೇ, ನೀವಾದರೂ ಹೇಳಿ. ಅವಳ ಮಾತು ನಿಜ ಹಿರಣ್ಯ. ಕೇವಲ ಆವೇಶಕ್ಕೆ ಬಲಿಯಾಗಿ ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡೇ ಹಿರಣ್ಯಾಕ್ಷ ಸತ್ತಿದ್ದು. ಅಂದರೆ ನಮ್ಮ ಬಾಹುಬಲದ ಮೇಲೆ ನಿಮಗೆ ನಂಬಿಕೆ ಇಲ್ಲ? ಉಪಯೋಗವಿಲ್ಲ. ಏನಂದಿರಿ? ನಿನ್ನ ಬಾಹುಬಲವಾಗಲಿ ಆಯುಧಗಳಾಗಲಿ ಆಪತ್ಕಾಲದಲ್ಲಿ ರಕ್ಷಿಸುವುದಿಲ್ಲ. ಮೊದಲು ತಪಸ್ಸನ್ನು ಮಾಡು, ಆ ದೇವರನ್ನು ಮೆಚ್ಚಿಸು. ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡು. ಯಶೋವಂತನಾಗಿ ಬಾಳು ಕಂದ. ನಾರಾಯಣ ನಾರಾಯಣ. ಎಲ್ಲ ನೀನೆ ಎಲ್ಲವೂ ನೀನೆ, ಲೋಕನಾಯಕ ನಾರಾಯಣ. ಎಲ್ಲ ನೀನೆ ಎಲ್ಲವೂ ನೀನೆ, ಲೋಕನಾಯಕ ನಾರಾಯಣ. ಅಗಣಿತ ಮಹಿಮಾ ಭಕ್ತ ಪರಂಧಾಮ, ಅಗಣಿತ ಮಹಿಮಾ ಭಕ್ತ ಪರಂಧಾಮ. ಸರಿಗ ಸಾಸ ನಿರ
ನಿಸ ನಿನ್ನ ವಿನೋದದಿ ನಿನ್ನ ವಿಲಾಸದಿ ಆಡುವ ಬೊಂಬೆಯ ನಾನಯ್ಯ ಎಲ್ಲ ನೀನೇ ಎಲ್ಲವೂ ನೀನೇ ಲೋಕನಾಯಕ ನಾರಾಯಣ ಸತ್ಯಕಾಮ ಸತ್ಯರೂಪ ಸತ್ಯಪೂರ್ಣನೆ ಗೋವಿಂದನೇ ಸತ್ಯಕಾಮ ಸತ್ಯರೂಪ ಸತ್ಯಪೂರ್ಣನೆ ಗೋವಿಂದನೇ ನೀನೇ ಜಗದ ಸ್ಥಿತಿಗೆ ಮೂಲ ನೀನೇ ಜಗದ ಸ್ಥಿತಿಗೆ ಮೂಲ ಏನು ಸ್ವಾಮಿ ಈ ಲೀಲಾ ನೀನೇ ಜಗದ ಸ್ಥಿತಿಗೆ ಮೂಲ ಏನು ಸ್ವಾಮಿ ಈ ಲೀಲಾ ನಿನ್ನ ರಕ್ಷಕನು ನೀನ ಶಿಕ್ಷಕನು ನೀನೆ ಆಧಾರನು ನಾರಾಯಣ ನಿನ್ನ ಶಿಕ್ಷಕನು ನೀನೆ ರಕ್ಷಕನು ನೀನೆ ಆಧಾರನು ದೇವಾದಿ ದೇವ ಮಹಾಪ್ರಭು ನಾರಾಯಣ ದೇವಾದಿ ದೇವ ಮಹಾಪ್ರಭು ಆದಿ ಅಂತ್ಯವೇ ನಾರಾಯಣ ಆದಿ ಅಂತ್ಯವೇ ನಾರಾಯಣ ಜಗದೊಡೆಯ ಜಗದೀಶ ವೈಕುಂಠ ವಾಸ ಆದಿ ಅಂತ್ಯವೇ ನಾರಾಯಣ ನಿರಪ ಮಗರಿಸ ನಿಸಗಮ ಪನಿಸ ನಿರಪ ಮಗರಿಸ ನಿಸಗಮ ಪನಿಸ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಶ್ರೀ ಶೇಷಶಯನ ನಾರಾಯಣ ಶ್ರೀ ಶೇಷಶಯನ ನಾರಾಯಣ ತಾಕುತ ಕುಂದರಿ ತಕುಂದರಿ ಗಿಟ ತಕ ತನನ ದಿಂತನನ ತದ್ದಿರನ ಆಗುತ ಕುಂದರಿ ತಕುಂದರಿ ಗಿಟ ತಕ ತನನ ದಿಂತನನ ತದ್ದಿರನ ತಗನಿಮಿ ತಗಜನು ತದ್ದಿಂಗಿನದು ತಗನಿಮಿ ತಗಜನು ತದ್ದಿಂಗಿನದು ತದಿಗಿನದು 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 ರೇ ಗ ಮ ಪ ದ ನಿ ಸ ಎಲ್ಲ ನೀನೇ ಎಲ್ಲವೂ ನೀನೇ ಲೋಕನಾಯಕ ನಾರಾಯಣ ಅಗಣಿತ ಮಹಿಮಾ ಭಕ್ತ ಪರಂಧಾಮ ಅಗಣಿತ ಮಹಿಮಾ ಭಕ್ತ ಪರಂಧಾಮ ಸರಿಗ ಸಾನಿದ ಮದನಿ ಪಾಪ ಮಗ ಸರಿಗ ಸಾನಿಸ ನಿನ್ನ ವಿನೋದದಿ ನಿನ್ನ ವಿಲಾಸದಿ ಆಡುವ ಬೊಂಬೆ ನಾನಯ್ಯ ಎಲ್ಲ ನೀನೇ ಎಲ್ಲವೂ ನೀನೇ ಲೋಕನಾಯಕ ನಾರಾಯಣ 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 ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ
ತಮ್ಮನ ಸಾವಿನಿಂದ ಕಂಗೆಟ್ಟ ಹಿರಣ್ಯಕಶಿಪು ಗುರು ಶುಕ್ರಾಚಾರ್ಯರ ಸಲಹೆಯಂತೆ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡುತ್ತಿರುವನು. ಬ್ರಹ್ಮದೇವನೇನಾದರೂ ಆ ದೈತ್ಯನಿಗೆ ವರವನ್ನು ಕರುಣಿಸಿದರೆ ಅವನ ಆರ್ಭಟಕ್ಕೆ ಕೊನೇ ಇಲ್ಲದಂತಾಗುವುದು. ಇರಲಿ, ನಾನೀಗಲೇ ದೇವಲೋಕಕ್ಕೆ ಹೋಗಿ ಮಹೇಂದ್ರನನ್ನು ಕಂಡು ಮುಂದಿನ ಮಾರ್ಗೋಪಾಯಗಳನ್ನು ಹುಡುಕುವೆನು. ನಾರಾಯಣ ನಾರಾಯಣ. ಶ್ರೀ ಸತ್ಯ ನಾರಾಯಣ ಶ್ರುತಲೋಕ ಪರಿಪಾಲನ. ಶ್ರೀ ಸತ್ಯ ನಾರಾಯಣ ಶ್ರುತಲೋಕ ಪರಿಪಾಲನ. ಶ್ರೀರಾತಿಶಯನ ಶ್ರೀಲಕ್ಷ್ಮೀ ರಮಣ. ಶ್ರೀಲಕ್ಷ್ಮೀ ರಮಣ ಶ್ರೀಹರಿ ಶುಭ ಕಾರಣ. ಶ್ರೀ ಸತ್ಯ ನಾರಾಯಣ ಶ್ರುತಲೋಕ ಪರಿಪಾಲನ. ನಾರಾಯಣ ನಾರಾಯಣ. ಪಂಕಜನೇತ್ರನೆ ಪನ್ನಗಶಯನ ಪಂಚಬಾಣನ ಪೀತ ಪರಮಾತ್ಮನೇ. ನಾರಾಯಣ. ಪಂಕಜನೇತ್ರನೆ ಪನ್ನಗಶಯನ ಪಂಚಬಾಣನ ಪೀತ ಪರಮಾತ್ಮನೇ. ಧನುಜಾಂತಕನೇ ಧರ್ಮ ಪಾಲನೆ ಪಾವನ ಚರಣ ನಾರಾಯಣ. ಧನುಜಾತಕನೇ ಧರ್ಮ ಪಾಲನೆ ಪಾವನ ಚರಣ ನಾರಾಯಣ. ಸತ್ಯ ಕಾಮನೆ ಸತ್ಯ ನಿಷ್ಠನೆ ಸತ್ಯ ಸಂಕಲ್ಪ ಸತ್ಯ ಚರಿತನೆ. ನಾರಾಯಣ ನಾರಾಯಣ. ಸತ್ಯ ಕಾಮನೆ ಸತ್ಯ ನಿಷ್ಠನೆ ಸತ್ಯ ಸಂಕಲ್ಪ ಸತ್ಯ ಚರಿತನೆ. ಶ್ರೀ ಸತ್ಯ ನಾರಾಯಣ ಶ್ರುತಲೋಕ ಪರಿಪಾಲನ. ಶ್ರೀರಾತಿಶಯನ ಶ್ರೀಲಕ್ಷ್ಮೀ ರಮಣ ಶ್ರೀಹರಿ ಶುಭ ಕಾರಣ. ಶ್ರೀ ಸತ್ಯ ನಾರಾಯಣ ಶ್ರುತಲೋಕ ಪರಿಪಾಲನ. ನಾರಾಯಣ. ಆದಿಪೂಜಿತ ವೇದವಂದಿತ ಪದ್ಮನಾಭನೆ ಪರಮಾತ್ಮನೇ. ಆದಿಪೂಜಿತ ವೇದವಂದಿತ ಪದ್ಮನಾಭನೆ ಪರಮಾತ್ಮನೇ. ಶಂಖ ಚಕ್ರಗಳ ಹಿಡಿದಂತವನೇ ಪಂಚಭೂತಗಳ ಒಡೆಯನು ನೀನೇ. ನಾರಾಯಣ ನಾರಾಯಣ. ಶಂಖ ಚಕ್ರಗಳ ಹಿಡಿದಂತವನೇ ಪಂಚಭೂತಗಳ ಒಡೆಯನು ನೀನ. ಸತ್ಯಪರಾಯಣ ಸತ್ಯ ನಿಷ್ಠನೆ ಸತ್ಯ ಸಂಕಲ್ಪ ಸತ್ಯ ಚರಿತನೆ. ನಾರಾಯಣ. ಸತ್ಯಪರಾಯಣ ಸತ್ಯ ನಿಷ್ಠನೆ ಸತ್ಯ ಸಂಕಲ್ಪ
सत्यचरितने श्री सत्यनारायण श्रुतलोक परिपालना श्रीरामतिशयना श्रीलक्ष्मीनारायण श्रीरामतिशयना श्रीलक्ष्मीरमण श्रीहरि शुभ कारण श्री सत्यनारायण श्रुतलोक परिपालना श्रुतलोक परिपालना श्रुतलोक परिपालना ಅಂದದ ಶಿಲೆಯೊಂದು ನಲಿದಾಡಿದೆ, ಅಂದದ ಶಿಲೆಯೊಂದು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ತಾಬೀರಿದೆ. ಅಂದದ ಶಿಲೆಯೊಂದು ನಲಿದಾಡಿದೆ, ಹೆಸರಲ್ಲವೇ ಮನಮೋಹ ತುಂಬಿರುವ ಚೆಲುವಲ್ಲವೇ. ಮೋಹಿನಿ ಎನ್ನುವುದು ಇವಳ ಹೆಸರಲ್ಲವೇ ಮನಮೋಹ ತುಂಬಿರುವ ಚೆಲುವಲ್ಲವೇ. ದೇವೇಂದ್ರನೇ ನಿನಗೆ ಈ ಹೂವಲ್ಲವೇ, ನಿನ್ನ ಮನಸ್ಸನ್ನೇ ಸೆಳೆಯುವ ಚೆಲುವಲ್ಲವೇ, ನಿನ್ನ ಮನಸ್ಸನ್ನೇ ಸೆಳೆಯುವ ಚೆಲುವಲ್ಲವೇ. ಅಂದದ ಶಿಲೆಯೊಂದು ನಲಿದಾಡಿದೆ, ಮುತ್ತಿನ ಮಾಲೆಯ ಕಟ್ಟಿ ತಂದೆಯ ಹೂವೊಂದು, ಆಸೆಯ ಬೀರುವ ತುಂಬಿಯ ರೀತಿ ನೀನೆಂದು. ಮುತ್ತಿನ ಮಾಲೆಯ ಕಟ್ಟಿ ತಂದೆಯ ಹೂವೊಂದು, ಆಸೆಯ ಬೀರುವ ತುಂಬಿಯ ರೀತಿ ನೀನೆಂದು. ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು, ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು, ಹಾರುತ್ತ ಬರುವುದು ತುಂಬಿಯ ರೀತಿಯು. ಹಾರುತ್ತ ಬರುವುದು ತುಂಬಿಯ ರೀತಿಯು. ತತ್ತೆ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು, ದಿತ್ತೆ ಎಂದು ನಾಟ್ಯವಾಡುತ್ತಾ ಬರುವುದು ಇನ್ನೊಂದು. ತತ್ತೆ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು, ದಿತ್ತೆ ಎಂದು ನಾಟ್ಯವಾಡುತ್ತಾ ಬರುವುದು ಇನ್ನೊಂದು. ದೇವೇಂದ್ರನೇ ನಿನಗೆ ಈ ಹೂವಲ್ಲವೇ, ದೇವೇಂದ್ರನೇ ನಿನಗೆ ಈ ಹೂವಲ್ಲವೇ. ನಿನ್ನ ಮನಸ್ಸನ್ನೇ ಕೆಣಕುವ ಚೆಲುವಲ್ಲವೇ, ನಿನ್ನ ಮನಸ್ಸನ್ನೇ ಕೆಣಕುವ ಚೆಲುವಲ್ಲವೇ. ಅಂದದ
ಪರಿಶೋಧಿಸುವ ಅಮರಾವತಿಯ ಪರಿಶೋಧಿಸುವ ಸುರಮಹೇಂದ್ರನಿಗೆ ಹೋದಾರು ಸಾಟಿ ಘನಗಂಭೀರ ಸಿರಿ ಸಾಮ್ರಾಜ್ಯದೊಳ್ ಘನಗಂಭೀರ ಸಿರಿ ಸಾಮ್ರಾಜ್ಯದೊಳ್ ನೆರವಹಿ ಶಚಿ ಅರಸನಿಗೆ ಆಧಾರು ಸಾಟಿ ದಿಕ್ಪಾಲಕರೇ, ದೇವರಾಜ ಛಲದೊಳು ಬೆರಗುವೆನ, ಸ್ಪರ್ಧದಲ್ಲಿ ಛಲದೊಳು ಬೆರಗುವೆನ. ಛಲದೊಳು ಬೆರಗುವೆನ, ಸ್ಪರ್ಧದಲ್ಲಿ ಛಲದೊಳು ಬೆರಗುವೆನ. ಅಮರ ಲೋಕದೊಳು ಅಧಿಪತಿ ಎನಿಸುತ್ತ, ಅಮರ ಲೋಕದೊಳು ಅಧಿಪತಿ ಎನಿಸುತ್ತ ವಿಲಾಸ ವಿನೋದ ಅತಿಮುದದಿಂದಲೇ, ವಿಲಾಸ ವಿನೋದ ಅತಿಮುದದಿಂದಲೇ ಛಲದಲ್ಲಿ ಬೆರಗುವೆನ, ಸ್ಪರ್ಧದಲ್ಲಿ ಛಲದಲ್ಲಿ ಬೆರಗುವೆನ. ಅಡ್ಡ ಆಸದಲ್ಲಿ ದೊಡ್ಡ ದಾನವ ಮೆಟ್ಟಿ ಸಂಬರಿತ ಆಸನದಿ, ಅಡ್ಡ ಆಸದಲ್ಲಿ ದೊಡ್ಡ ದಾನವ ಮೆಟ್ಟಿ ಸಂಬರಿತ ಆಸನದಿ. ಬೆಟ್ಟ ವೈರಿಗಳ ಒಟ್ಟಡಗಿಸುವೆ, ಬೆಟ್ಟ ವೈರಿಗಳ ಒಟ್ಟಡಗಿಸುವೆ. ಅನುಭವ ಶೌರ್ಯದಿ ವಿಜಯ ಸಾಧಿಸು ಛಲದೊಳು ಬೆರಗುವೆನ, ಸ್ಪರ್ಧದೊಳು ಛಲದೊಳು ಬೆರಗುವೆನ, ಛಲದೊಳು ಬೆರಗುವೆನ, ಸ್ಪರ್ಧದೊಳು ಛಲದೊಳು ಬೆರಗುವೆನ. ದಿಕ್ಪಾಲಕರೇ, ದೇವರಾಜ ನಿಮ್ಮೆಲ್ಲರ ಸಹಕಾರ ಬಲದಿಂದ ಇಂದು ನಾನು ಸ್ವರ್ಗಾಧಿಪತಿಯಾಗಿ ರಾರಾಜಿದ್ದೇನೆ. ನಿತ್ಯವೂ ಕಾಮಧೇನು, ಕಲ್ಪವೃಕ್ಷ, ಐರಾವತಗಳ ದರ್ಶನ, ದೇವ ಗಂಧರ್ವರ ಗಾನ, ರಂಭೋರ್ವಶಿಯರ ನರ್ತನ, ಗುರುವಶಿಷ್ಠರ ಆಶೀರ್ವಚನ, ಮೇಲಾಗಿ ಈ ವಜ್ರಾಯುಧವು ನನ್ನ ಬಳಿ ಇರುವಾಗ ನನ್ನನ್ನೆಸುವ ಧೀರನು ಶೂರನು ಮೂರು ಲೋಕದಲ್ಲಿ ಅವನಾವನಿರುವನು, ಅವನಾವನಿರುವನು. ಸುಡುವೆನ ಸುಡುವೆನ ದೈತ್ಯಲೋಕವ, ಸುಡುವೆನ ಸುಡುವೆನ ದೈತ್ಯಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವೆ ನನ್ನ ಶತ್ರುವ, ಸುಟ್ಟು ಭಸ್ಮ ಮಾಡಿ ಬಿಡುವೆ ನನ್ನ ಶತ್ರುವ. ಸುಡುವೆನ ಸುಡುವೆನ ದೈತ್ಯಲೋಕವ, ಪಡ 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 ಪಾಪಿಗಳ ನಾಶ ಮಾಡುವೆ, ಪಡ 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 ಪಾಪಿಗಳ ನಾಶ ಮಾಡುವೆ. ಎದುರಾದ ವೈರಿಗಳ ಭಸ್ಮ ಮಾಡುವೆ, ಎದುರಾದ ವೈರಿಗಳ ಭಸ್ಮ ಮಾಡುವೆ. ಸುಡುವೆನ ಸುಡುವೆನ ದೈತ್ಯಲೋಕವ, ಸೊಟ್ಟು ಭಸ್ಮ ಮಾಡಿ ಬಿಡುವೆ ನನ್ನ ಶತ್ರುವ, ನನ್ನ ಶತ್ರುವ, ನನ್ನ ಶತ್ರುವ. ಮಹೇಂದ್ರ, ನಿನ್ನ ಆಜ್ಞಾಪಾಲಕನಾದ ನನಗೆ ಭಯವಿಲ್ಲ.
ನನ್ನ ಕೋಪಾಗ್ನಿ ಜ್ವಾಲೆಗೆ ಸಿಲುಕಿ ಉಳಿದವರು ಇಲ್ಲ ಮಹೇಂದ್ರ. ಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಯಮಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಶೌರ್ಯದಲ್ಲಿ ವೈಭವದಿ ರಾರಾಜಿಸುವ ಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಶೌರ್ಯದಲ್ಲಿ ವೈಭವದಿ ರಾರಾಜಿಸುವ ಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಪಾಪಿಗಳ ನರಕದಲ್ಲಿ ಪುಣ್ಯವಂತರು ಸ್ವರ್ಗದಲ್ಲಿ. ಪಾಪಿಗಳ ನರಕದಲ್ಲಿ ಪುಣ್ಯವಂತರು ಸ್ವರ್ಗದಲ್ಲಿ. ಧರ್ಮ ಬೀರುಗಳನ್ನು ಪೊರೆಯುತ್ತಲಿರುವೆನು ಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಧರ್ಮ ಯಮಧರ್ಮ ಕಾಲ ಪುರುಷ ನಾನು. ಮಹೇಂದ್ರ, ಕಲಾಂತಕನಾದ ನನಗೆ ಸರಿಸಾಟಿಯುಂಟೆ? ನಿನ್ನ ಆಜ್ಞಾ ಪಾಲಕನಾಗಿ ಧರ್ಮ ದೇವತೆಯಂತೆ ರಾರಾಜಿಸುತ್ತಿರುವ ಈ ಯಮಧರ್ಮರಾಜನಿಗೆ ಭಯವೇ? ಅಸಾಧ್ಯವಾದ ಮಾತು. ಭಯದ ಭಂಗಿ ಏಕೆ ಮಹೇಂದ್ರಗೆ ಭಯದ ಭಂಗಿ ಏಕೆ? ಭಯದ ಭಂಗಿ ಏಕೆ ಮಹೇಂದ್ರಗೆ ಭಯದ ಭಂಗಿ ಏಕೆ? ಅಸುರ ವೈರಿಗಳ ನಾಶ ಮಾಡುವೆನು. ಅಸುರ ವೈರಿಗಳ ನಾಶ ಮಾಡುವೆ. ನಿವಿಜ ವಿಜಯವ ಸಾರಿ ಬರುವೆನು. ಭಯದ ಭಂಗಿ ಏಕೆ ಮಹೇಂದ್ರಗೆ ಭಯದ ಭಂಗಿ ಏಕೆ? ಭಯದ ಭಂಗಿ ಏಕೆ ಮಹೇಂದ್ರಗೆ ಭಯದ ಭಂಗಿ ಏಕೆ? ದೇವರಾಜ, ನಿಮ್ಮ ಆಜ್ಞೆಗೆ ಸದಾ ಸಿದ್ಧರಿದ್ದೇವೆ. ನಮ್ಮನ್ನು ಕೆಣಕಿದರೆ ಅವರ ಅವಸಾನ ಖಂಡಿತ. ಎದುರಾದ ಎದುರಾಳಿಗಳಿಗೆ ಒಮ್ಮೆ ನಾವು ಹಾರ್ಪಡಿಸಿ ನಿಂತರೆ ಅವರು ಧೂಳ್ಪಟವಾಗುವುದರಲ್ಲಿ ಸಂಶಯವಿಲ್ಲ. ವರುಣ ಪರಾಕ್ರಮ ತಿಳಿಯದೆ ಸುರವರ. ವರುಣ ಪರಾಕ್ರಮ ತಿಳಿಯದೆ ಸುರವರ. ದಾನವ ಕುಂದಿಗೆ ಸದಧಿಕಾರ. ವರುಣ ಪರಾಕ್ರಮ ತಿಳಿಯದೆ ಸುರವರ. ರಕ್ತಸಾಗಮನ ಸಕ್ಕನು ಮುರಿಯುವೆ. ರಕ್ತಸಾಗಮನ ಸಕ್ಕನು ಮುರಿಯುವೆ. ದಿಕ್ಕು ದಿಕ್ಕಿಗೂ ಬಲಿಪಡುವೆ. ವರುಣ ಪರಾಕ್ರಮ ತಿಳಿಯದೆ ಸುರವರ. ಸುರರಾಜ, ಈ ಸುರಲೋಕದ ಸುಕ್ಷೇಮವೇ ದಿಕ್ಪಾಲಕರ ಆಶಯ. ಅರಸನಾನತಿಗೆ ಅನಾವರತ ಸ್ಥಿರವಾಗಿ ನಡೆಯುವವು. ಲೋಕಲೋಕಗಳ ಪಾಲನೆ, ಸತ್ಯ ಧರ್ಮಗಳ ರಕ್ಷಣೆ, ದಾನವಾಂಧಕ ಶ್ರೀಹರಿಯ ಆರಾಧನೆ ನಿರಂತರವಾಗಿ ನಡೆಯುತ್ತಿದೆ ಸುರರಾಜನೇ. ದಿಕ್ಪಾಲಕರೇ, ದೇವರಾಜ, ನಿಮ್ಮೆಲ್ಲರ ಪ್ರೀತಿಗೆ ಮೆಚ್ಚಿದನು. ನಿಮ್ಮಂತ ಪರಾಕ್ರಮಿಗಳ ಬೆಂಬಲವನ್ನು ಹೊಂದಿರುವ ನನಗೆ ಸರಿಸಾಟಿ ಅವನಾವನಿರುವನು. ನಾರಾಯಣ ನಾರಾಯಣ. ಪೂಜ್ಯರಿಗೆ ನಮಸ್ಕರಿಸುವೆವು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಮಹೇಂದ್ರ, ಆಪತ್ತು ಆಪತ್ತು. ಏಕೆನಾದರೆ ಇಷ್ಟೊಂದು ಅವಸರ? ವಿಶೇಷವೇನಾದರೂ ಉಂಟೆ? ಅಯ್ಯ ಮಹೇಂದ್ರ,
ವಿಶೇಷವೇನು? ಹಿರಣ್ಯಕಶಿಪು ತಪಸ್ಸನ್ನು ಮಾಡುತ್ತಿದ್ದಾನೆ. ಏನು? ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಾನೆ? ಆ ದಾನವರು ಹೊರಬಿಡದಂದ್ರೆ ಮುಗಿಯಿತು, ನೇರವಾಗಿ ಇಲ್ಲಿಗೆ ದಾಳಿ ಮಾಡುತ್ತಾರೆ. ದಾಳಿ ಮಾಡಿದರಂತೆ ಅವರಿಗೆ ಭಯಪಡುವರಾರು? ಭಯಪಡಲು ನಾವು ಹೇಳಿಗಳಲ್ಲ, ದಿಟ್ಟನೆಯ ಪಟ್ಟುಗಾರರಾದ ರಾಮರು. ನಮಗೂ ಬಲವಿದೆ, ಇಂದ್ರನ ಕೈಯಲ್ಲಿ ವಜ್ರಾಯುಧವಿದೆ. ಅಯ್ಯ ಇಂದ್ರಾದಿ ದೇವತೆಗಳೇ, ನಾನು ಹೇಳುವ ವಿಚಾರವನ್ನು ಸಾವಧಾನವಾಗಿ ಕೇಳಿ. ಆತುರದಿಂದ ಆಕ್ರೋಶಗೊಂಡರೆ ಅಪಾಯ ತಪ್ಪಿದ್ದಲ್ಲ. ಈಗ ನಾನು ಹೇಳುವುದನ್ನು ಕೇಳಿ. ಹಿರಣ್ಯಕಶಿಪು ಗರ್ಭವತಿಯಾಗಿರೋ ತನ್ನ ಪತ್ನಿಯನ್ನು ಸಂತೈಸಿ ತನಗೆ ಮರಣವೇ ಬಾರದೆಂದು ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡುತ್ತಿದ್ದಾನೆ. ತಪಸ್ಸು ಮುಗಿಯುವವರೆಗೂ ನೀವು ಚಿಂತಿಸಬೇಕಾಗಿಲ್ಲ. ಆಮೇಲೆ ನಮಗಳ ಗತಿ? ಅದೋ ಗತಿ. ಅದನ್ನ ತಿಳಿಸಲೆಂದೇ ನಾನಿಲ್ಲಿಗೆ ಬಂದದ್ದು. ನಾರದರೆ, ಏನಾದರಾಗಲಿ ಎಂತಾದರಾಗಲಿ ಆ ದೈತ್ಯ ದಾನವನಿಂದ ಬರುವ ಕಷ್ಟವನ್ನು ತಪ್ಪಿಸಿ ಕೂತರೆ. ಅಯ್ಯ ವಾಯು, ವರುಣ, ಅಗ್ನಿದೇವರುಗಳೇ, ಈಗ ನಿಮ್ಮ ಪರಾಕ್ರಮವನ್ನು ತೋರಿಸಿ ಆ ದೈತ್ಯ ದಾನವನ ತಪೋಭಂಗ ಮಾಡಿದರೆ ನಿಮ್ಮೆಲ್ಲರಿಗೂ ಅವನ ಸಂಕಷ್ಟ ತಪ್ಪುತ್ತದೆ. ಇಲ್ಲವಾದರೆ ನೀವೆಲ್ಲರೂ ಅವನ ಅಧೀನದಲ್ಲಿರಬೇಕಾಗುತ್ತದೆ. ಆಮೇಲೆ ನಿಮ್ಮಗಳ ಗತಿ ಅದೋ ಗತಿ. ನಾರಾಯಣ ನಾರಾಯಣ ನಾರದರೆ, ನಾರಾಯಣ ನಾರಾಯಣ ನಾರದರೆ, ನಾರಾಯಣ ನಾರಾಯಣ. ಇಲ್ಲ ಇಲ್ಲ, ಆ ದೈತ್ಯನ ತಪೋಭಂಗವಾಗಲೇಬೇಕು. ಎಲ್ಲ ಈ ರಂಭೋರ್ವಶೇರೆ, ನೀವೀಗಲೇ ಆ ದೈತ್ಯ ದಾನವನ್ನು ಮಾಡೋ ತಪಸ್ಸು ವನಕ್ಕೆ ಹೋಗಿ ಅವನ ತಪೋಭಂಗ ಮಾಡಿ ಬನ್ನಿ. ಹೊರಡಿ. ದಿಕ್ಪಾಲಕರೇ, ನೀವೆಲ್ಲರೂ ನಿಶ್ಚಿಂತರಾಗಿರಿ. ನಾನೀಗಲೇ ಶೋಣಿತಾಪುರಕ್ಕೆ ಹೋಗಿ ಬೆಳೆಯುತ್ತಿರುವ ಆ ದೈತ್ಯನ ಕುಡಿಯನ್ನು ಚೂಟಿ ಬರುತ್ತೇನೆ. ದೈತ್ಯನ ಕುಲ ತಲೆ ಎತ್ತದಂತೆ ಮಾಡುತ್ತೇನೆ. ಅಷ್ಟ ದಿಕ್ಪಾಲಕರ ಅಧಿನಾಯಕ, ಸುರ ಸರ್ವಾಧಿಕಾರಕ, ಬಂಡರದೆ ಬಿಸಿರಕ್ತವನ್ನು ಚಿಮ್ಮಿಸುವ ವಜ್ರಾಯುಧ ನಾಯಕ ಈ ಶಚಿ ಅರಸ ಕೊಯಾದು ಕಶ್ಯಪ ಕುಡಿಯನ್ನು ಕಣ್ಬಿಡಿಸಿ ಆಸುರ ನಾಯಕನಿಗೆ ವಿಷದ ಹಾಲನ್ನೆರೆದು ಬೋಧಿಸಬೇಕೆಂದಿರುವೆಯಾ? ಸುರಗಂಧರ್ವರಿಗೆ ಕುದಾರಪ್ರಾಯವಾಗಿರುವ ನಿನ್ನ ವಾಂಥದ ಕುಡಿಯನ್ನು ಕಣ್ಬಿಡುವ ಮುನ್ನವೇ ಚಿವುಟು ಹಾಕಿ ಪತಿ ಪತ್ನಿಯರಿಬ್ಬರನ್ನು ಶೋಕ ಸಾಗರದಲ್ಲಿ ಮುಳುಗಿಸಿ ಅಂತರಂಗ ಬಹಿರಂಗದಲ್ಲಿ ವಿಲವಿಲನೆ ಒದ್ದಾಡುವಂತೆ ಮಾಡದೆ ಹೋದರೆ ನಾನು ಶಚಿ ಅರಸನೇ ಅಲ್ಲ, ನಾನು ಶಚಿ ಅರಸನೇ ಅಲ್ಲ. खाड़ू चाला के बेगे दर्शन ना छादा बड़ी में धोर नहीं छंदा सोला पालिना विषद मुल्लनो भगद सेवनो ई छनदे सोला पालिना विषद मुल्लनो भगद सेवनो ई छनदे ಭ್ರಷ್ಟ ವೈರಿಗಳ ಒಟ್ಟಡಗಿಸುವೆ, ಭ್ರಷ್ಟ ವೈರಿಗಳ ಒಟ್ಟಡಗಿಸುವೆ. ಅನುಭವ ಶೌರ್ಯದಿ ವಿಜಯ ಸಾಧು ನಾವು ಸಾಧಪಡಿ ಧೋರ್ನಿ ಚಂದ ಖಾಡು ಚಾಲದೆ ಬಿಗಿದ ನಾವು ಸಾಧಪಡಿ ಧೋರ್ನಿ ಚಂದ ಧೋರ್ನಿ ಚಂದ ಧೋರ್ನಿ ಚಂದ ಆ
ವಾಸ ದೇವ ಕೈಲಾಸ ವಾಸ ನಂದೀಶ ಭೃಂಗೇಶ ಸೇವಾ ಕೈಲಾಸ ವಾಸ ದೇವಾ ನಂದೀಶ ಭೃಂಗೇಶ ಸೇವಾ ಕೈಲಾಸ ವಾಸ ದೇವಾ ಭಸ್ಮಾಂಗ ಆಗ ಭರಣ ಭಸ್ಮಾಂಗ ನಾಗ ಭರಣ ಭಸ್ಮಾಂಗ ನಾಗ ಭರಣ ಭಕ್ತ ಜನ ಕೋಶ ಸರ್ವೇಶ ಈಶ ಜಗದೀಶ ಭಕ್ತ ಜನ ಕೋಶ ಸರ್ವೇಶ ಈಶ ಜಗದೀಶ ದೇವ ಕೈಲಾಸ ವಾಸ ದೇವ ಆತ್ಮ ಮಂದಿರದಿ ನೆಲೆಸು ಎನ್ನಾತ್ಮ ಮಂದಿರದಿ ನೀ ನೆಲೆಸು ಎನ್ನಾತ್ಮ ಮಂದಿರದಿ ನೀ ನೆಲೆಸು ಸ್ವಾಮಿ ಅನುಗಾಲ ಸೇವೆಯನ್ನು ಸ್ವೀಕರಿಸು ಸ್ವಾಮಿ ಅನುದಾನ ಸೇವೆಯನ್ನು ಸ್ವೀಕರಿಸು ದೇವಾ ಕೈಲಾಸ ವಾಸ ದೇವ ನಂದೀಶ ಭೃಂಗೇಶ ಸೇವಾ ಕೈಲಾಸ ವಾಸ ದೇವ ಸಗಮ ಪದಿ ಕೈಲಾಸ ವಾಸ ದೇವ ನಿಸ್ಸ ನಿರಬಮ ಗಾಮಗರಿಸನೆ ತಾನೆ ಮಗಮ ಮಗರಿಸ ನಿರಬಮ ಗರಿನಿ ಕೈಲಾಸ ವಾಸ ದೇವ ನಿಸ ನಿನಿಸ ಪಪ ನಿನಿಸ ಮಮ ಪಪ ನಿನಿಸ ಗದಸ ಗದಸ ನಿನಿಸ ಪಪ ನಿ ಮಮ ಪ ಗಗ ಮಮ ಪಪ ನಿನಿಸ ಸಗರಿನಿ ನಿರಬ ಮಗರಿ ಸನಿ ಸಗಗ್ಗ ಸಗಗ್ಗ ಸಗಮ ಪಗರಿ ಸನಿ ಸಗಸ ನಿನಿಸ ಮಮ ಪ ನೇಗ ನೇ ಪಗ ಪನಿ ಪಗ ನಿರಬ ಮಗರಿ ಸಗಸ ಗಾಮ ಪಾನಿಸ ನಿಸ ಗರಿ ಸರಿ ನಿ ಸಾಸರ್ನಿ ನಿಸರ್ನಿ ಸಾಸರ್ನಿ ಗರಿನಿ ಗರಿಗ ನಿರಿ ಗರಿನಿ ನಿಗರಿನಿ ನಿರಿರಿ ನಿಸಸ ನಿರಿರಿ ನಿಸಸ ನಿರಪ ನಿನ್ನಿಸ ನಿನ್ನಿಸ ಪಾನಿ ಮಾಪ ಗಾಮ ಬರಿದ್ರಿ
ಸಾನೆ ಪಾನೆ ಸಾಗರನೆ ಸಾಗರನೆ पानी सा पासरने मापर पाने ने सरसा पानी पने सरसा मगा पमा सासरने निसर्गा सासरने सासर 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 सासरे गरी सने निर्रे निदा बाबा शिवने हरने गंगाधरने कैलास वासदेवा नंदेश भृंगेश देवा कैलास वास देवा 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 ತಾಯೇ ಜಗದೀಶ್ವರಿ ಅಂಬ ಕರುಣಾಕರಿ ಶಂಕರಿ ಆ ತಾಯೇ ಜಗದೀಶ್ವರಿ ಆ ತಾಯೇ ಜಗದೀಶ್ವರಿ ಅಂಬ ಕರುಣಾಕರಿ ಶಂಕರಿ ಆ ತಾಯೇ ಜಗದೀಶ್ವರಿ ಎಂದೆಂದಿಗೂ ನಿನ್ನ ಅಡಿದಾವರಿಗಳು ನಮಗಾಧಾರವು ತಾಯೇ ಎಂದೆಂದಿಗೂ ನಿನ್ನ ಅಡಿದಾವರಿಗಳು ನಮಗಾಧಾರವು ತಾಯೇ ನೀಡು ಪತಿಗೆ ಜಯ ಅಮ್ಮ ನೀಡು ಪತಿಗೆ ಜಯ ಬೇಡುವೆ ದಯ ಮಾಡಿ ನೀಡು ಪತಿಗೆ ಜಯ ಬೇಡುವೆ ದಯ ಮಾಡಿ ಮಹಿಮ ಪ್ರದಾಯಿನಿ ಪಾಲಿಸು ಜನನಿ ಮಹಿಮ ಪ್ರದಾಯಿ ಪಾಲಿಸು ಜನನಿ ತಾಯಿ ಜಗದೀಶ್ವರಿ ಅಂಬ ಕರುಣಾಕರಿ ಶಂಕರಿ ಆ ತಾಯಿ ಜಗದೀಶ್ವರಿ ಅಂಬಾ ತಾಯಿ, ತಪಸ್ಸಿಗಾಗಿ ಹೋಗಿರುವ ನನ್ನ ಪತಿಗೆ ಯಾವ ಮಂಗಳವಾಗದಂತೆ ಕಾಪಾಡಬೇಕೆಂದು ಬೇಡಿಕೊಳ್ಳುವೆ. ಯಾರದು? ನಾನು ಅಮರಾವತಿಯನ್ನಾಳುವ ಮಹೇಂದ್ರ. ನನ್ನ ಪತಿದೇವರು ಅರಮನೆಯಲ್ಲಿಲ್ಲ. ಅದನ್ನ ರೀತಿ ಬಂದದ್ದು ಕೈಯಾದು ಸುರಾಸುರರ ಸ್ನೇಹ ಎಂತದ್ದು ಎಂದು ನಿನಗೆ ತಿಳಿಯದೆ ನಿನ್ನ ಪತಿ ನಮ್ಮ ನಾಶಕ್ಕಾಗಿ ತಪಾನಿರತನಾಗಿದ್ದಾನೆ. ಅಲ್ಲಿ ನಮ್ಮ ನೆಮ್ಮದಿಗೆ ಖುದಾರ ಪ್ರಾಯವಾಗಿ ಅವನ ವಂಶಾಂಕುರವು ಬೆಳೆದಿದೆ. ಇಲ್ಲಿ ದುಷ್ಟ ದಾನವ ಕುಲವನ್ನು ಬೆಳೆಯಲು ಬಿಡದೆ ಇಲ್ಲೇ ಹೀಗಲೇ ನಾಶ ಮಾಡಬೇಕೆಂದು ಬಂದಿದ್ದೇನೆ. ಶಿವ ಶಿವ, ದೇವತೆಗಳ ಬಾಯಿಂದ ಬರುವ ಮಾತೆ ಇದು. ಇನ್ನು ಕಣ್ಣು ಬಿಡದ ನನ್ನ ಕಂದ ಯಾವ ಅಪರಾಧವನ್ನು ಮಾಡಿತು? ಮಾಡಿಲ್ಲ, ಮುಂದೆ ಮಾಡಿತೋ ಎಂದು. ಮೇಘವಾಹನ, ಮುಂದೆ ನನ್ನ ಪತಿಯಿಂದಾಗಲಿ ನನ್ನ ಕಂದನಿಂದಾಗಲಿ ನಿಮ್ಮ ಅರಮನೆಗೆ ಯಾವ ತೊಂದರೆಯೂ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ. ದಯಮಾಡಿ ಗರ್ಭದಲ್ಲಿರುವ ನನ್ನ ಕಂದನನ್ನು ಕೊಲ್ಲಬೇಡ. ಇಲ್ಲ,
ಈ ಗರ್ಭದಲ್ಲಿನ ಅರ್ಭಕನನ್ನು ಕೊಲ್ಲುವ ತನಕ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ದೇವೇಂದ್ರ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಗರ್ಭದಲ್ಲಿರುವ ನನ್ನ ಕಂದನನ್ನು ಕೊಲ್ಲಬೇಡ. ಗರ್ಭ ಚುಚ್ಚುವ ಕಡಿಮೆ, ಗರ್ಭ ಚುಚ್ಚುವ ಕಡಿಮೆ. ಗರ್ಭ ಚುಚ್ಚುವ ಕಡಿಮೆ, ಗರ್ಭ ಚುಚ್ಚುವ ಕಡಿಮೆ. ದೈತನ ಕುಡಿಯ ಕಡಿದು ಎಸೆಯುವೆ, ದೈತನ ಕುಡಿಯ ಕಡಿದು ಎಸೆಯುವೆ, ದಾನವ ವಂಶವನ್ನಾಶ ಮಾಡುವೆ. ದೈತನ ಕುಡಿಯ ಕಡಿದು ಎಸೆಯುವೆ, ದಾನವ ವಂಶವನ್ನಾಶ ಮಾಡುವೆ. ಗರ್ಭ ಚುಚ್ಚುವ ಕಡಿಮೆ, ಗರ್ಭ ಚುಚ್ಚುವ ಕಡಿಮೆ, ಗರ್ಭ ಚುಚ್ಚುವ ಕಡಿಮೆ. ನಾರಾಯಣ ನಾರಾಯಣ, ಆಹಾ, ಅದ್ಭುತ! ಪೌರುಷವಿರುವುದು ಸಾರ್ಥಕವಾಯಿತು, ವಜ್ರಾಯುಧ ಹಿಡಿದದ್ದು ಸಫಲವಾಯಿತು. ಏಕೆ ನಾರದರೆ? ಸುರಪತಿಯಾಗಿರುವ ನೀನು ಅಸುರ ನಾಯಕನಾಗಲು ಹೊರಟರೆ ನಾನೇಕೆ ಬೇಡವೆನ್ನಲಿ? ಎತ್ತು ನಿನ್ನ ವಜ್ರಾಯುಧ, ಒಂಟಿ ಹೆಣ್ಣಿನ ಮೇಲೆ ನಡೆದು ಹೋಗಲಿ ನಿನ್ನ ದಿಗ್ವಿಜಯ. ನಿಮಗೆ ಗೊತ್ತಿಲ್ಲ ಪೂಜ್ಯರೇ, ನಾಳೆ ಈಕೆ ಹೊಟ್ಟೆಯಲ್ಲಿ ಬೀಳುವ ಮಗು ದೊಡ್ಡವರಾದಾಗ ಖಂಡಿತ ನಮ್ಮನ್ನು ಉಳಿಸುವುದಿಲ್ಲ. ನಿನ್ನ ಅವಿವೇಕಕ್ಕೆ ಏನು ಹೇಳಲಿ ಇಂದ್ರ? ಪತಿವ್ರತೆಯಾದ ಈಕೆ ಗರ್ಭದಲ್ಲಿ ಬೆಳೆಯುತ್ತಿರುವ ಕುಮಾರನು ನಾಳೆ ದೈತ್ಯ ಕುಲವನ್ನೇ ಉದ್ಧರಿಸುವ ಮಹಾಪುರುಷ, ಪರಮ ಭಾಗವತೋತ್ತಮ. ನಿಜವೇ ಪೂಜ್ಯರೇ? ಹೌದು. ಹೋಗು, ಮೊದಲು ನೀನು ಇಲ್ಲಿಂದ ಕಣ್ಮರೆಯಾಗು. ನೀನು ಮಾಡುವ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಕೊಡು. ಆಗಲೇ ಪೂಜ್ಯರೇ. ಏನಾಯ್ತು ಪೂಜ್ಯರೇ? ಅಮ್ಮ, ಅರಮನೆಯಲ್ಲಿ ಕಾಯಾದು ಒಬ್ಬಳೇ ಇರುವ ಸಮಯವನ್ನು ನೋಡಿಕೊಂಡು ಆ ದೇವೇಂದ್ರನು ಬಂದು ಈಕೆ ಗರ್ಭಪಾತ ಮಾಡುವುದಾಗಿ ಹೆದರಿಸುತ್ತಿದ್ದ. ಸಮಯಕ್ಕೆ ಸರಿಯಾಗಿ ನಾನು ಬಂದು, ಅಯ್ಯೋ ಅವಿವೇಕಿ ಇಂದ್ರ, ನಿನಗೇನು ಬಂತು ಬರಬಾರದು, ಮಹಾಶೂರನಾದ ಹಿರಣ್ಯಕಶಿಪುವಿಗೆ ತಿಳಿದರೆ ಪ್ರಳಯವೇ ಸಂಭವಿಸಬಹುದೆಂದು ಬೈದು ಅಟ್ಟಿದೆ. ಶಿವ ಶಿವ, ಇಂತಹ ಭಯಂಕರವಾದ ಕೃತ್ಯಕ್ಕೆ ಕೈ ಹಾಕಿರುವನೇ ಆ ದೇವೇಂದ್ರನು. ಪೂಜ್ಯರೇ, ಇನ್ನು ಕಣ್ಬಿಡದ ನನ್ನ ಕಂದ, ನನ್ನ ಮೊಮ್ಮಗ, ನನ್ನ ಮಕ್ಕಳ ಮೇಲೆ ಆ ದೇವತೆಗಳಿಗೆ ಏಕಿಷ್ಟೊಂದು ದ್ವೇಷ ಪೂಜ್ಯರೇ? ದ್ವೇಷವಲ್ಲ ತಾಯಿ, ಭೀತಿ. ನಿನ್ನ ಮಕ್ಕಳಿಂದ ದೇವತೆಗಳಿಗೆ ಯಾವಾಗ ಏನು ಅಪಾಯ ಸಂಭವಿಸಬಹುದೋ ಎನ್ನುವ ಭಯ. ಇಲ್ಲ ಇಲ್ಲ, ಇನ್ನು ನನ್ನ ಸೊಸೆಯನ್ನು ಒಂಟಿಯಾಗಿ ಬಿಟ್ಟಿರುವುದು ಕ್ಷೇಮವಲ್ಲ. ಹಿರಣ್ಯಕಶಿಪು ಬರುವ ತನಕ ನಮ್ಮ ಆಶ್ರಮದಲ್ಲಿಯೇ ಇರಲಿ. ಬೇಡ ತಾಯಿ, ಸದ್ಯ ಅವಳು ನಮ್ಮ ಆಶ್ರಮದಲ್ಲಿರುವುದೇ ಕ್ಷೇಮ. ದ್ವೇಷ ಮಾತ್ಸರ್ಯವಿಲ್ಲದೆ ಸದಾ ಭಗವನ್ನಾಮ ಸಂಕೀರ್ತನೆಯಿಂದ ತುಂಬಿರುವ ಆ ಸ್ಥಳ ನಿನ್ನ ಮೊಮ್ಮಗನ ಜನನಕ್ಕೆ ಮಂಗಳಕರವಾದದ್ದು, ಬಹು ಪ್ರಶಸ್ತವಾದದ್ದು. ಪೂಜ್ಯರೇ, ನಾನು ಸದಾ ಕಾಲದಲ್ಲಿಯೂ ನಿಮಗೆ ಚಿರಋಣಿಯಾಗಿರುತ್ತೇನೆ. ಇಷ್ಟು ದೊಡ್ಡ ಮಾತೇಕೆ ತಾಯಿ? ನಾವೆಲ್ಲ ಅವನ ಸೇವಕರು, ಅವನಿಚ್ಛೆಯಂತೆಯೇ ಎಲ್ಲ ನಡೆಯಬೇಕು. ಅಮ್ಮ ಕಯಾದು, ನಡೆ ಹೋಗೋಣ. ನಾವಿನ್ನು ಬರುತ್ತೇವೆ. ಆಗಬಹುದು ಪೂಜ್ಯರೇ.